ಬೆಂಕಿ ಹಚ್ಚಿ ಊರಿಯಲ್ಲಿ ಪರಶುರಾಮ ತಾಯಿಗೆ ಹಿಂಸೆ ಕೊಟ್ಟನು. ಮೇಲಕ್ಕೆ ಹರಡಿದ ಹೊಗೆ ಹಿಡಿದು ಪ್ರಾಣ ಉಳಿಸಿಕೊಂಡು ಕೈಲಾಸ ಸೇರಿದಳು. ಆಳಬೇಡ ಆಳಬೇಡ ಮುದ್ದು ಮಗಳೇ, ನಿನಗೆ ಏನು ಕಷ್ಟ ಬಂತು ಹೇಳು ನನ್ನ ಮಗಳೇ. ಕಣ್ಣಿನಲ್ಲಿ ಇಟ್ಟು ನಾನು ಬೆಳೆಸಿದೇನು, ನಿನಗೆ ಹೇರುವ ಕಷ್ಟವನ್ನು ಹೊತ್ತೆ ನಮ್ಮ. ಎಂಥ ಬದುಕು ಆಯಿತವ್ವ ನಿನ್ನದೀಗ ಮಗಳೇ, ತಾಯಿ ಕರುಳು ಕಳವಳಿಸಿತು ನನ್ನ ಮಗಳೇ. ಆಳಬೇಡ ಆಳಬೇಡ ಮುದ್ದು ಮಗಳೇ, ನಿನಗೆ ಏನು ಕಷ್ಟ ಬಂತ ಹೇಳು ನನ್ನ ಮಗಳೇ. ನನ್ನ ಮಗ ಪರಶುರಾಮನು ತಂದೆ ಯಾರು ಹೇಳೆಂದು ನರಕ ಪೀಡೆ ಕೊಡುತ್ತಿಹನು. ಅನಮಾರದ ಮಾತೆನ್ನುವನು ಎಡಬಿಚ್ಚಿದ ಹಾವಿನ ಹಾಗೆ ಬುಸಗೋಡುತ್ತಿರುವ ನಮ್ಮ. ನನಗೆ ಸುಟ್ಟಾಕುವನಮ್ಮ ನಿನ್ನುದರ ಕೈಲಾಸದಲ್ಲಿ ಅಡಗಿಸಮ್ಮ. ನನ್ನ ಪರಶುರಾಮನ ಬೇಟೆಯಿಂದ ರಕ್ಷಿಸಮ್ಮ. ಅಮ್ಮ ನಿನ್ನುದರ ಕೈಲಾಸದಲ್ಲಿ ಅಡಗಿಸಮ್ಮ. ನನ್ನ ಪರಶುರಾಮನ ಬೇಟೆಯಿಂದ ರಕ್ಷಿಸಮ್ಮ. ಬೆಟ್ಟ ದಾಟಿ ಕೊಳ್ಳ ದಾಟಿ ದಟ್ಟವಾದ ಅಡವಿ ದಾಟಿ ಕಾಲು ಜಾರಿ ಕೆಳಗೆ ಬಿದ್ದರೂ ಸಹ, ಮುಳ್ಳು ನಾಟಿ ರಕ್ತ ಹರಿದರೂ ಸಹ ಪ್ರಾಣವನ್ನು ಕೈಯಲ್ಲಿಟ್ಕೊಂಡು ಓಡುತ್ತಾ ಓಡುತ್ತಾ ಸಹಾಯ ಕೋರಲು ಬಿಕ್ಕಿ ಬಿಕ್ಕಿ ಅಳುತ್ತಾ ಗಂಗಾ ತೀರಕ್ಕೆ ಬಂದು ನಿಂತಳು ನಮ್ಮ ಎಲ್ಲಮ್ಮ ತಾಯಿ. ಅಮ್ಮ ಗಂಗಮ್ಮ ತಾಯಿ, ನಿನ ಮಗಳಂತಿರುವ ಎಲ್ಲಮ್ಮ ನಾನೆಷ್ಟು ಬಾಧೆಯಲ್ಲಿರುವೆ ಅರಿತವಳು ನೀನು. ನನ್ನ ಮಗನು ನನ್ನ ಪ್ರಾಣ ಹೀರಲು ನನ್ನಿಂದೆ ಬರುತ್ತೀಯನು. ನೀನಾದ್ರೂ ಕರುಣೆ ತೋರಿ ನಿನ್ನಲ್ಲಡಿಗಿಸಿಕೊಳ್ಳು. ಎಲ್ಲಮ್ಮ ನಿನ ಮಗ ಕಾಲಂತಕನು ಕೋಪಂದಿ ಕೈಲಾಸ ಹೋಗಿ ಬಂದಿಹನು. ನೀರಿನಲ್ಲಡಗಿದರು ನಿನ್ನ ಹುಡುಕುವನು, ನನ್ನ ಹತ್ರ ಭದ್ರತೆ ಸಿಗದಮ್ಮ ಇನ್ನು. ನನ್ನನ್ನು ದಾಟಿದರೆ ಚಕ್ರಪುರಿ ಎಂಬ ಪಟ್ಟಣ ಇರುವುದು, ಅಲ್ಹೋಗು ನೀನು. ಪಟ್ಟಣದಿ ಫಲವಾರು ಕುಲದ ಜನರಿರಲು, ಯಾರ ಮನೆಯಲ್ಲಾದ್ರೂ ಅಡಗಿರು ನೀನು. ಕೈ ಮುಗಿದು
ಬೇಡಲು ಗಂಗೆ ನಕ್ಕಿಹಳು. ತುಂಬಿ ಹರಿವ ನೀರಿನ ಮೇಲೆ ತನ್ನ ಸೆರಗು ಹಾಸಿದಳು. ಹಾಸಿದ ಸೆರಗಿನ ಮೇಲೆ ನಡೆಯುತ್ತ ಎಲ್ಲಮ್ಮ ಸಾಗಿದಳು. ಗಂಗೆಯ ಆ ದಡದಿಂದ ನಡೆದು ಈ ದಡ ಸೇರಿದಳು. ಹಗೈದ ಹಾವಿನಂತೆ ಪರಶುರಾಮನು ತನ್ನ ಕೈಯಲ್ಲೇ ಅಂಜನ ಹಾಕಿಕೊಂಡು ಎಲ್ಲಮ್ಮ ಎಲ್ಲೆಂದು ತಾನೇ ತಿಳಿದುಕೊಂಡು ಕೈಯ ಕೊಡಲಿಯನ್ನು ಕಣ್ಣೆತ್ತಿ ನೋಡಿಕೊಂಡು ವಾಯುವೇಗದಿ ಗಂಗಾ ತೀರಕ್ಕೆ ಬಂದನು. ಕೂಗಿ ಕೂಗಿ ಗಂಗೆಯನ್ನು ಕರೆದಿಹನು. ನೀನು ಬುಡ್ಬುಡ್ಕ್ಯಾರ ವೇಷವು ಧರಿಸಿ ತಮ್ಮಂದಿರನ್ನು ಬುಡ್ಬುಡ್ಕ್ಯರು ಮಾಡಿ ತಂಗಿಗೆ ಜೋಗತಿ ಮಾಡಿ ನೀವೆಲ್ಲ ಕೂಡಿ ತಿರಗಿದರೆ ಎಲ್ಲಮ್ಮ ಇರುವ ರಹಸ್ಯ ನಿಮಗೆ ತಿಳಿಯುವುದಯ್ಯ ಮಗ. ಸರಿ ಸರಿ, ಒಳ್ಳೇದು ಒಳ್ಳೇದು. ಚಕ್ರಪುರಿಗೋಗಿ ಮುಟ್ಟಿದರು ಚಿಂತೆ ಕಳೆಯಲಿಲ್ಲ. ಎಲ್ಲಮ್ಮ ತಾಯಿಗೆ ಯಾರೂ ಸಹಿತ ಸ್ಥಳವೂ ಕೊಡಲಿಲ್ಲ. ಪರಶುರಾಮನ ಹೆಸರು ಕೇಳಿಯ ಪುರಜನರು ಎಲ್ಲ ಪ್ರಾಣ ಉಳಿಸಲು ಎಲ್ಲಮ್ಮನನ್ನು ತಳ್ಳಿಬಿಟ್ಟರಲ್ಲ. ಎಂಥ ಘೋರವೂ ಎಂಥ ಘೋರವು ಯಾವ ಪರಾಧ ಎಲ್ಲಮ್ಮ ಮಾಡಿದಳ. ಆ ಪಟ್ಟಣದಲ್ಲಿ ಸ್ಥಳವೂ ಸಿಗದೆ ಹಿಂದಕ್ಕೆ ನಡೆದಳು. ಜುಂಬಾಲಕೋಟೆ ಜಾಂಬವರ ಕೇರಿಗೆ ಎಲ್ಲಮ್ಮ ಸೇರಿದಳು. ಆ ವಾಡಾದಲ್ಲಿ ಹಿರಿಯರಾದವರ ಮನೆಗೆ ಓಡಿ ಬಂದು ಮನೆಯಡತಿ ಮಾತಲಿಂಗಮ್ಮನ ಕಂಡು ಕೈ ಜೋಡಿಸಿದಳು. ಯಾರವ್ವ ನೀನು ಓಯವ್ವ ಯಾ ಕಾಳತಿದ್ದಿ ಹೇಳು ನನ್ನವ್ವ, ದೊಡ್ಡ ಮನೆತನದವಳು ಕಾಣಿಸುವಿ ಮಾದರವಾಡದಲ್ಲೇಕೆ ಬಂದಿರುವಿ. ಓಯವ್ವ ಲಿಂಗಮ್ಮ ನನ್ನ ಹೆಸರು ಎಲ್ಲಮ್ಮ, ಮಗನ ಕಣ್ತಪ್ಪಿಸಿ ಬಂದೆ ನಾನಮ್ಮ. ತೊಟ್ಟಿರುವ ಆಭರಣ ಎಲ್ಲವೂ ಕೊಡುವೆ, ಅಡಗಲು ನನಗೆಷ್ಟು ಜಾಗ ಕೊಡಬೇಕಮ್ಮ. ಹೊತ್ತಿರುವವರಿಗೆ ತಳಮರೆಸಿಕೊಂಡು ಮಗ ಬಂದು ಹೋದ ಮೇಲೆ ನಾನು ಹೋಗುವೇನಮ್ಮ. ಓಯಮ್ಮ ಲಿಂಗಮ್ಮ ನನ್ನ ಕಾಪಾಡಮ್ಮ. ನನ್ನದು ಇದುವೇ ಹುಲ್ಲಿನ ಗುಡಿಸೆಲು, ಇದರಲ್ಲಿ ಹೇಗೆ ನಾನು ಅಡಗಿಸುವೇನಮ್ಮ.
ಸುಟ್ಟ ಚರ್ಮ ನೆನವ ಪಾತ್ರೆಗಳಮ್ಮ, ಬೇಕಾದ್ರೆ ಅದರಲ್ಲೇ ಅಡಗಿಕೊಳ್ಳಮ್ಮ. ಇದಕ್ಕಿಂತ ಹೆಚ್ಚು ನಿನಗೆ ನಾ ಮಾಡುವ ಸಹಾಯ ಇನ್ನೊಂದು ಏನಿದೆ ಅಮ್ಮ, ಚರ್ಮ ನಿಲ್ಲಿಸುವ ಪಾತ್ರೆಗಳು ಮಾತ್ರ, ವಾಸನೆ ಬಂದರೆ ಸಹಿಸಿಕೊಳ್ಳಮ್ಮ. ಓ ನನ್ನ ಎಲ್ಲಮ್ಮ ಕೇಳು ಎಲ್ಲಮ್ಮ. ತೊಟ್ಟಿರುವ ಒಡವೆಗಳು ಕೊಟ್ಟಿ ಹಾಳು, ಕೈ ಮುಗಿದು ಅಲ್ಲಿಂದ ಹೊರಗಾದಳು. ತೊಟ್ಟಿರುವ ಒಡವೆಗಳು ಕೊಟ್ಟಿ ಹಾಳು, ಕೈ ಮುಗಿದು ಅಲ್ಲಿಂದ ಹೊರಗಾದಳು. 7 ಪಾತ್ರೆಗಳಲ್ಲಿ ನೋಡಿದಾಳು, ಎಲ್ಲಮ್ಮ ಒಂದು ಪಾತ್ರೆಯಲ್ಲಿ ಚಿಡಿದಿಹಳು. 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 ಅದರಲ್ಲಿ ನಮ್ಮ ಜಾಗ ಮುಚ್ಚಿದಾಳು, ಎಲ್ಲಮ್ಮ ಕಾಣದಂತೆ ಅಡಗಿದಳು. ಮಾದರಲಿಂಗಮ್ಮ ಜಾಗ ಮುಚ್ಚಿದಾಳು, ಎಲ್ಲಮ್ಮ ಕಾಣದಂತೆ ಅಡಗಿದಳು. ಹರಿಯನ್ನೇ ಹರೆದು ಹರಪುತ್ರಿ ಎಲ್ಲಮ್ಮ ನಾಗಲೋಕಕ್ಕೆ ಸೇರಿದಳು. ಹರೆಯನ್ನೇ ಹರೆದು ಹರಪುತ್ರಿ ಎಲ್ಲಮ್ಮ ನಾಗಲೋಕಕ್ಕೆ ಸೇರಿದಳು. ಜಾಲಿ ಚಕ್ರಪುರಿಯಲ್ಲೆಲ್ಲ ತಾಯಿ ಎಲ್ಲಮ್ಮನನ್ನು ಹುಡುಕುತ್ತಾ ಪುರ ಜನರಿಗೆಲ್ಲ ಹೆದರಿಸಿ ಬೆದರಿಸಿ ಕೇಳಿದಾಗ ಎಲ್ಲಮ್ಮ ಇಲ್ಲೆಂದು ತಿಳಿದು ಮಾದಿಗರ ಓಣಿಗೆ ಬಂದನು. ಹಿರಿಮಾದಿಗನ ಮಡದಿ ಮಾದರಲಿಂಗಮ್ಮನ ಮನೆ ಮುಂದಿರುವ ಹುತ್ತನ್ನು ಕಂಡು ಅನುಮಾನದಿಂದ ಅಲ್ಲೇ ನಿಂತು ಬಿಟ್ಟನು. ವೀರ ಪರಶುರಾಮನು ದಮಡಿ ಜಾಗಟೆಯ ತುಂತೂನ ಭಾರಿಸುತ್ತ ಅನ್ನದೆಯರು ಕುರಿಯುವಾಗ ಜೋಗತಿ ವೇಷ ಧರಿಸಿದ ಗೌರಮ್ಮ ತಂಗಿಯೂ ಜೋಗ ಬೇಡುತ್ತಾ ಲಿಂಗಮ್ಮ ಮರದಲ್ಲಿ ಅಕ್ಕಿಯು ತಂದಾಗ ತಾಯಿ ಒಡವೆ ಅವಳ ಮೇಲೆ ನೋಡಿದರು. ನನ್ನ ತಾಯಿ ಎಲ್ಲಮ್ಮ ಎಲ್ಲಿ ಹೇಳಮ್ಮ, ನಿಜವಾದುದನ್ನು ಬಚ್ಚಿಡಬೇಡಮ್ಮ. ಯಾರಿದ್ದರೇನು ನೀ ನನಗೇನಯ್ಯ, ಎಲ್ಲಮ್ಮ ನಿನ್ನ ತಾಯಿ ನನಗೇನು ಗೊತ್ತಯ್ಯ. ನೀ ತೊಟ್ಟ ಒಡವೆ ನನ್ನ ತಾಯಿದ್ದಮ್ಮ, ನಿಜ ಹೇಳು ಮಾಯದ ಮಾತಾಡಬೇಡಮ್ಮ. ಮಾಯ ಮಾಡುವ ಬುದ್ಧಿ ನಮಗಿಲ್ಲಯ್ಯ, ನಿಮ್ಮ ತಾಯಿಗಿರುವಂಥ ಒಡವೆ ಇಲ್ವೇನಯ್ಯ. ನನ್ನ ತಾಯಿಗಿಲ್ಲಿ ಅಡಗಿಸಿಲ್ಲೆಂದು ಹೊಟ್ಯಾಗಿರುವ ಕೂಸಿ ನಾನೇ ಮಾಡಮ್ಮ. ನನ್ನ ಹೊಟ್ಟೆಯಾಗಿರುವ ಕೂಸಿ ನಾನೇ ಮಾಡಿ ಹೇಳುವೆ ನಾನು, ನನ್ನ ಮಾತು ನಂಬಯ್ಯ. ಎಲ್ಲಮ್ಮ ಯಾರೋ ನನಗೆ ಗೊತ್ತಿಲ್ಲಯ್ಯ, ಓ ಪರಶುರಾಮ ನನ್ನ ಮಾತು ಕೇಳಯ್ಯ. ಆಣೆಗೈದ ಕ್ಷಣ ಮಾದರಲಿಂಗಮ್ಮನ ಹೊಟ್ಯಾಗಿರುವ ಕೂಸು ಹೊಟ್ಟೆಯಲ್ಲೇ ಮಾಯವಾದುದು ಕಂಡು ತಾಯಿ ದುಃಖಿಸಲು ಕೂಸೆಲ್ಲೆಂದು ಪರಶುರಾಮನನ್ನು ಕೈ ಮುಗಿದು ಕೇಳಲು ನನ್ನ ಕೂಸೇ ಇಲ್ಲದ ಬದುಕೇತಕ್ಕೆಂದು ಬಿಕ್ಕಿ ಬಿಕ್ಕಿ ಅಳಲು. ನನ್ನ ತಾಯಿ ರಹಸ್ಯ ನೀನು ಹೇಳಿದರೆ ನಿನ್ನ ಮಗನೆಲ್ಲೆಂಬುದು ನಾ ಹೇಳುವೆ, ಮಾತು ಕೊಟ್ಟೆನಂದ್ರೆ ತಪ್ಪುವವನಲ್ಲಮ್ಮ. ನನ್ನ ತಾಯಿ ರಹಸ್ಯ ನೀನು ಹೇಳಿದರೆ ನಿನ್ನ ಮಗನೆಲ್ಲೆಂಬುದು ನಾ ಹೇಳುವೆ, ಮಾತು ಕೊಟ್ಟೆನಂದ್ರೆ ತಪ್ಪುವವನಲ್ಲಮ್ಮ. ನಿನ್ನ ತಾಯಿ ನನ್ನ ಹತ್ರ ಬಂದಿದ್ಲು, ಹುತ್ತಿನೊಳಗಿನ ಪಾತ್ರೆಯಲ್ಲಿ ಅಡಗಿದಳು. ನಿನ್ನ ಮಗ ಆಕಾಶ ಸೇರಿದನು, ನೋಡು ಮಿಂಚುವ ನಕ್ಷತ್ರವಾಗಿಹನು. ಲಿಂಗಮ್ಮನಂಗಳದಲ್ಲಿ ಅರಿಶಿಣ ಕುಂಕುಮ
ಕುಂಕುಮ ಚೆಲ್ಲಿ ಪರಶುರಾಮನು ಆಗ ಚೌಕವನ್ನು ಮಾಡಿ ಲಿಂಬೆ ಹಣ್ಣು ಕೊಯ್ದು ಊದಿನ ಹೊಗೆ ಮಾಡಿ ಡೊಳ್ಳು ಟಪ್ಪು ನುಡಿಸಿ ಶಹನಾಯಿ ಮೊಳಗಿಸಿ ಡೊಳ್ಳು ಟಪ್ಪು ನುಡಿಸಿ ಶಹನಾಯಿ ಮೊಳಗಿಸಿ ಅರೆ ಬಿಚ್ಚಿ ಹೋಗುವಂತೆ ನಾದ ಮಾಡಿದ